ಮೆತ್ತಗೆ ಬೇಯಿಸಿದ ಬಿಸಿ ಬಿಸಿ ಅನ್ನ, ಅದರ ಮೇಲೆ ಗಟ್ಟಿಯಾದ ಕೆನೆ ಮೊಸರು, ಒಂದೇ ಒಂದು ಚಿಟಿಕೆ ಉಪ್ಪು, ನೆಂಚಿಕೊಳ್ಳೋಕೆ ಮಿಡಿ ಉಪ್ಪಿನಕಾಯಿ ಹದವಾಗಿ ಕಲಸಿ ಮೃದುವಾಗಿ ನಿನ್ನ ಬಾಯಿಗೆ ತುತ್ತಿಡುವಾಗ ಕಣ್ಣು ಮುಚ್ಚಿ ಆಸ್ವಾದಿಸುತ್ತಾ ತಿಂತಾ ಇದ್ದೆ ನೀನು. ನಿನಗೆ ನೆನಪಿದೆಯಾ, ನಾನು ನಿನ್ನ ಬಾಯಿಗೆ ತುತ್ತಿಡುವಾಗ ನೀನು ನಿನ್ನಮ್ಮನನ್ನು ನೆನಪು ಮಾಡಿಕೊಳ್ತಾ ಇದ್ದೆ. ಮೊನ್ನೆ ಊರಿಗೆ ಹೋದಾಗ ನಿನ್ನಮ್ಮ ಸಿಕ್ಕಿದ್ರು. ನನಗೆ ಮೊಸರನ್ನ ನೆನಪಾಗಿತ್ತು. ಇಂದು ಕೂಡ ನನ್ನ ತಟ್ಟೆಯಲ್ಲಿ ಅದೇ ಬಿಸಿಯನ್ನ, ಕೆನೆ ಮೊಸರು, ಬಾಯಿಗೆ ತುತ್ತಿಡಿಸಿಕೊಳ್ಳೋಕೆ ನೀನಿರಬೇಕಿತ್ತು. ನಿನ್ನನ್ನ ಮೊದಲ ದಿನ ನೋಡಿದಾಗ ನೀನು ತಿಳಿ ನೀಲಿ ಬಣ್ಣದ ಸಲ್ವಾರ್ ಕಮೀಸ್ ಹಾಕೊಂಡು ಹೆಗಲ ಮೇಲೊಂದು ಮೊಲದ ಬಿಳುಪಿನ ದುಪ್ಪಟ್ಟ ಹೊದ್ಕೊಂಡಿದ್ದೆ. ನನ್ನ ಬೈಕು ಗಕ್ಕನೆ ನಿಂತು ಹೋಗಿತ್ತು. ಆ ಕ್ಷಣಕ್ಕೆ ನನಗನ್ಸಿದ್ದೇನು ಗೊತ್ತಾ, ಇದುವರೆಗೂ ನಾನು ನೀನು ಹೊಳೆ ದಂಡೆಯ ಮರಳಲ್ಲಿ ಗೂಡು ಕಟ್ಟಿಕೊಂಡು ಆಡ್ತಾ ಇದ್ವೇನೋ. ಸ್ವಲ್ಪ ತಡೆಯೋ, ಈಗ ಬಂದೆ ಅಂತ ನೀನು ಇದೀಗ ತಾನೇ ಎದ್ದು ಹೋಗಿದ್ದೀಯೇನೋ. ಹಾಗೆ ಎದ್ದು ಹೋದವಳು ಈಗ ಇಂಥ ಅಪ್ಸರೆಯ ರೂಪ ತಾಳಿ ನನ್ನ ಕಣ್ಣು ಮುಂದೆ ನಿಂತಿರುವೆಯೇನೋ ಅನ್ನಿಸ್ಬಿಟ್ಟಿತ್ತು ನನಗೆ. ನಾನಂತೂ ಅನಂತದೊಳಗೆ ತೇಲಿ ಹೋಗಿದ್ದೆ. ಈಗಲೂ ಅಲ್ಲೇ ತೇಲ್ತಾ ಇದ್ದೀನಿ. ಅಲ್ಲಿಂದ ನನ್ನನ್ನು ವಾಪಸ್ ಕರೆತರೋಕೆ ನೀನಿರಬೇಕಿತ್ತು. ನೀನಿಲ್ಲದ ಬದುಕಿನಲ್ಲಿ ಬೆಳಕಿಲ್ಲ, ಇನ್ನೇನೂ ಇಲ್ಲ. ಇರುವ ಬೆಳಕಿಗೆ ಬಣ್ಣಗಳೇ ಇಲ್ಲ. ಬದುಕಿನ ಬೆಳಕಿಗೆ ಬಣ್ಣ ತುಂಬೋಕೆ ನೀನಿರಬೇಕಿತ್ತು. ನೀನಿದ್ದಿದ್ದರೆ ಬದುಕಿನ ಬಣ್ಣವೇನು ಬದಲಾಗ್ತಾ ಇರಲಿಲ್ಲ. ಆ ಬಣ್ಣಕ್ಕೊಂದು ಮೆರುಗಿರುತ್ತಾ ಇತ್ತು. ಬದುಕಿನ ಬಣ್ಣಕ್ಕೆ ಮೆರುಗು ತುಂಬೋಕೆ ನೀನಿರಬೇಕಿತ್ತು. ನೀನಿಲ್ಲವೆಂದು ನಾನೇನು ಒಂಟಿಯಾಗಿಲ್ಲ, ನಾನೂ ಇಲ್ಲ, ಶೂನ್ಯವಾಗಿ ಹೋಗಿದ್ದೇನೆ. ನಿನ್ನ ದನಿಯಂತೂ ನಿತ್ಯವೂ ನನ್ನೆದೆಯೊಳಗೆ ಅನುರಣಿತ. ನನ್ನ ದನಿಯು ನಿನಗೆ ಕೇಳುತ್ತಿದೆಯೋ ಇಲ್ಲವೋ ಅರಿಯೆ ನಾನು. ನನ್ನ ದನಿ ಕೇಳಲಾದರೂ ನೀನಿರಬೇಕಿತ್ತು. ಎಲ್ಲಾ ನೋವಿಗೂ ಮದ್ದಾಗಿ ನೀನೇ ನೆನಪಾಗ್ತೀಯ. ಇದ್ದಿದ್ದರೆ ಮದ್ದಾಗುತ್ತಿದೆಯೋ ಇಲ್ಲವೋ ನೀನಿರಬೇಕಿತ್ತು. ನೀನಿಲ್ಲದಿದ್ದರೂ ಇದ್ದೀಯಾ ಅನ್ಸುತ್ತೆ, ನಾನಿದ್ದರೂ ಇಲ್ಲ ಅನ್ಸುತ್ತೆ. ನೀನಿಲ್ಲದ ಬದುಕು ಮೊಗೆದು ಕುಡಿದರೂ ಅಮಲೇರದ ಮಧ್ಯ, ಬಗೆದು ಸವಿದರೂ ಸ್ವಾದವಿಲ್ಲದ ಖಾದ್ಯ. ನೀನಿರಬೇಕಿತ್ತು. ಸಾವಿರ ಬಾರಿ ನೀನಿಲ್ಲ ಎಂದು ಜಪಿಸಿದರೂ ಮನಸ್ಸು ಕೋಟಿ ಬಾರಿ ನೀನಿರುವೆ ಎಂದು ತಪಿಸುತ್ತದೆ ಹೃದಯ.
ನನ್ನ ಹೃದಯದ ಮಾತಿಗಾದರೂ ಬೆಲೆ ಕೊಟ್ಟು ನೀನಿರಬೇಕಿತ್ತು. ಮತ್ತೆ ಯಾವಾಗ ಸಿಗ್ತೀಯ? ಯಾಕಿವತ್ತು ಹೀಗಿದ್ದೀಯಲ್ಲ? ಏನಿದು ಹೀಗಾಗೋಯ್ತು? ಈಗೇನ್ ಮಾಡೋದು? ನಾ ಹೇಳಿದ್ದು ಸರಿ ತಾನೆ? ಬರ್ತಾ ಇದ್ದೀಯಾ? ಮನೆ ತಲುಪಿದ್ಯಾ? ಛೇ, ಇದಕ್ಕೆಲ್ಲ ಕೊನೆ ಯಾವಾಗ? ಹೀಗೆ ಪ್ರತಿ ಮಾತಿನಲ್ಲೂ ಪ್ರಶ್ನೆ ಕೇಳಿ ಉತ್ತರ ಹೇಳೋಕೆ ನನಗೆ ಅವಕಾಶವನ್ನೂ ಕೊಡದೆ ಆ ಎಲ್ಲ ಪ್ರಶ್ನೆಗಳಿಗೂ ನೀನೇ ಉತ್ತರ ಹೇಳ್ತಾ ಇದ್ದೆ. ನಾನು ಉತ್ತರ ಹೇಳದಿದ್ರೂ ಪರವಾಗಿಲ್ಲ, ಪ್ರತಿ ಮಾತಿಗೂ ಪ್ರಶ್ನೆ ಕೇಳೋಕ್ಕಾದ್ರೂ ನೀನಿರಬೇಕಿತ್ತು. ನಾನು ಹೀಗೆ ಪ್ರತಿದಿನ ಪ್ರತಿ ಕ್ಷಣ ನೀನಿರಬೇಕಿತ್ತು ಎಂದು ಹಂಬಲಿಸುವುದನ್ನು ನೋಡಿ ಎಲ್ಲರದ್ದು ಒಂದೇ ಪ್ರಶ್ನೆ: ಯಾರು ಆ ನೀನು? ನೀನು ಯಾರೆಂದ್ರೆ ನಾನು ಏನು ಹೇಳಲಿ? ನೀನೆಂದರೆ ಕೇವಲ ನನ್ನೆದೆಯ ಮಿಡಿತ ಮಾತ್ರವಲ್ಲ, ನೀನೆಂದರೆ ಕೇವಲ ನನ್ನುಸಿರಿನ ಭಾವ ಮಾತ್ರವಲ್ಲ, ನೀನೆಂದರೆ ಕೇವಲ ನನ್ನ ಕತ್ತಲ ಬದುಕಿನ ಹಾದಿಯ ಬೆಳಕು ಮಾತ್ರವಲ್ಲ, ನೀನೆಂದರೆ ಕೇವಲ ನಿನ್ನ ಸಾನ್ನಿಧ್ಯ ಮಾತ್ರವಲ್ಲ, ಇದೆಲ್ಲವುಗಳ ಒಟ್ಟು ಮೊತ್ತ ಅದು ನೀನು. ನೀನೆಂದರೆ ನಾನು, ನಾನೆಂದರೆ ನೀನು. ಆದರೆ ಈಗ ನೀನಿದ್ದೀಯ, ನಾನೇ ಇಲ್ಲವಾಗಿದ್ದೇನೆ. ನಾನು ಇರಬೇಕೆಂದಿದ್ದರೆ ನೀನಿರಬೇಕಿತ್ತು. ಎಂದು ಸದಾ ನಾನು ಹಲುಬಿದರೆ ಯಾರು ಆ ನೀನು? ಇದು ಎಲ್ಲರ ಪ್ರಶ್ನೆ. ನೀನು ಯಾರಂದ್ರೆ ನಾನು ಏನು ಹೇಳಿ? ನನ್ನ ಬದುಕಿನ ಪುಸ್ತಕದ ಪ್ರತಿ ಪುಟಗಳ ಲಾಗಿನ್ ಪಾಸ್ವರ್ಡ್ ನೀನು. ನೀನಿಲ್ಲದೆ ಯಾವ ಪುಟಗಳು ತೆರೆದುಕೊಳ್ಳುತ್ತಲೇ ಇಲ್ಲ. ನನ್ನ ಬದುಕಿನ ಪುಸ್ತಕದ ಪುಟ ತೆರೆದು ಅದರಲ್ಲಿನ ಚಿತ್ರಗಳಿಗೆ ಬಣ್ಣದ ಮೆರುಗು ನೀಡೋಕೆ ನೀನಿರಬೇಕಿತ್ತು. ನಿನಗೆ ನೆನಪಿದೆಯಾ, ಒಮ್ಮೆ ಇಬ್ಬರು ಬೈಕ್ನಲ್ಲಿ ದೂರದ ಪ್ರಯಾಣ ಹೊರಟಿದ್ವಿ. ಅರ್ಧ ದಾರಿಯಲ್ಲೇ ಮಳೆ ಶುರುವಾಯಿತು. ನಾನು ಎಷ್ಟೇ ಹೇಳಿದ್ರೂ ನೀನು ಬೈಕ್ ನಿಲ್ಲಿಸೋಕೆ ಬಿಡಲೇ ಇಲ್ಲ. ಮಳೆಯಲ್ಲೇ ಇಬ್ರು ನೆನೆಯುತ್ತಾ ತುಂಬಾ ದೂರ ಸಾಗಿದ್ವಿ. ನೆನೆದು ಮುದ್ದೆಯಾಗಿ ಹೋಗಿದ್ವಿ ಇಬ್ರು. ಇವತ್ತು ಕೂಡ ಹಾಗೆ ಆಯ್ತು ಗೊತ್ತಾ? ಮನೆ ತಲುಪುವ ಅರ್ಧ ದಾರಿಯಲ್ಲೇ ಮಳೆ ಶುರು. ಆದರೂ ಬೈಕ್ ನಿಲ್ಲಿಸೋಕೆ ಮನಸ್ಸೇ ಆಗಲಿಲ್ಲ. ಮಳೆಯ ತುಂತುರು ಹನಿಗಳಿಗೆ ಮುಖ ಒಡ್ಡಿ ನೆನೆಯುತ್ತಾ ಮನೆ ಸೇರಿದೆ. ಮುಖದ ಮೇಲೆ ಹನಿಗಳು ಬಿದ್ದಾಗಲೆಲ್ಲ ನಿನ್ನದೇ ನೆನಪು. ಮನೆ ತಲುಪಿ ಶವರ್ಗೆ ಮೈ ಒಡ್ಡಿ ನಿಂತ್ರೆ ಬೆನ್ನ ಮೇಲೆ ಬಿಸಿ ನೀರು ಸುರಿದಾಗ
ಮತ್ತೆ ನಿನ್ನ ನೆನಪು. ಹೀಗೆ ಅರ್ಧ ದಾರಿಯಲ್ಲಿ ಮಳೆ ಬಂದಾಗ ನೆನೆಯೋಕೆ ಜೊತೆಯಲ್ಲಿ ನೀನಿರಬೇಕಿತ್ತು. ಆವತ್ತು ನಾನು ಹೊಸ ಬೈಕ್ ತಗೊಂಡಿದ್ದೆ. ಪೂಜೆ ಮಾಡಿಸೋಣ ಅಂತ ಊರ ಹೊರಗಿನ ವಾಸವಿ ದೇವಾಲಯಕ್ಕೆ ಬಂದಿದ್ದೆ. ನೀನು ಪ್ರತಿದಿನ ಅದೇ ಗುಡಿಗೆ ಬರೋದು ಅಂತ ನನಗೆ ಮೊದಲೇ ಗೊತ್ತಿತ್ತು. ನೀನು ಅಂದೂ ಕೂಡ ಬಂದಿದ್ದೆ. ಆದ್ರೆ ನಿನಗೆ ಎಷ್ಟು ಅಹಂಕಾರ ಅಂತೀಯ? ಒಂದೇ ಒಂದು ಕ್ಷಣಕ್ಕೂ ಕೂಡ ನನ್ನತ್ತ ತಿರುಗಿ ನೋಡ್ಲೇ ಇಲ್ಲ ನೀನು. ಹೊಸ ಬೈಕ್ ತಗೊಂಡ ಖುಷಿಯೆಲ್ಲ ಖಾಲಿಯಾಗೋಗಿತ್ತು. ಆದ್ರೆ ನಾನವತ್ತು ಅನ್ಕೊಂಡಿರ್ಲಿಲ್ಲ ಅದೇ ಬೈಕ್ನಲ್ಲಿ ನಾವಿಬ್ರು ಗಾವದ ದೂರ ಪ್ರಯಾಣ ಮಾಡ್ತೀವಿ ಅಂತ. ನಾನು ಈಗಲೂ ಅದೇ ದಾರಿಯಲ್ಲಿ ಪದೇ ಪದೇ ಬೈಕ್ನಲ್ಲಿ ಲಾಂಗ್ ಡ್ರೈವ್ ಹೋಗ್ತಾ ಇರ್ತೀನಿ. ಆದ್ರೆ ಹಿಂದಿನ ಸೀಟ್ ಮಾತ್ರ ಖಾಲಿ. ಬೈಕ್ ಬ್ಯಾಲೆನ್ಸ್ ಮಾಡೋಕ್ಕಾದ್ರೂ ಹಿಂದೆ ಕೂರೋಕೆ ನೀನಿರಬೇಕಿತ್ತು. ಅಲ್ಲ, ಅದ್ಯಾರು ಕಲಿಸಿದ್ದು ನಿನಗೆ ಆ ಕಣ್ಣ ಭಾಷೆಯನ್ನ? ಅದ್ಯಾವ ಯೂನಿವರ್ಸಿಟಿಯಲ್ಲಿ ಕಲಿತೆ ಈ ಕಣ್ಣ ಭಾಷೆಯ ವ್ಯಾಕರಣವನ್ನ? ಎಲ್ಲ ಭಾವನೆಗಳನ್ನು ಕಣ್ಣಲ್ಲೇ ಹೇಳಿಬಿಡ್ತೀಯ. ನಿನ್ನ ಕಣ್ಣಿನೊಂದಿಗೆ ಮಾತಾಡಿದ ಮೇಲೇನೆ ನನಗನ್ಸಿದ್ದು ಈ ಜಗತ್ತಿನಲ್ಲಿ ಪ್ರೇಮಿಗಳು ಮಾತೇ ಆಡಬಾರದು. ಕಣ್ಣೋಟವೇ ಎಲ್ಲವನ್ನ ಹೇಳಬೇಕು, ಕಣ್ಣೋಟವೇ ಎಲ್ಲವನ್ನ ಕೇಳಬೇಕು. ಈ ಮಲೆನಾಡಿನ ಮಳೆಯೇ ಹೀಗೆ ಬಿಟ್ಟು ಬಿಡದೆ ಸುರಿಯುತ್ತೆ. ಮಳೆ ಸುರಿದು ಮೈ ಮನಸ್ಸುಗಳಿಗೆಲ್ಲ ಚಳಿ ಆವರಿಸ್ಕೊಂಡ್ಬಿಡುತ್ತೆ. ಚಳಿಗೆ ಕಾಫಿ ಕುಡಿಯೋಣ ಅನ್ಸಿ ಕೆಟಲಿನ ಸ್ವಿಚ್ ಆನ್ ಮಾಡಿ ಕಪ್ಗಳನ್ನು ತೆಗೆದುಕೊಂಡೆ. ನಿಂಗೊತ್ತಾ, ನಾನೊಬ್ಬನೇ ಕಾಫಿ ಮಾಡಿಕೊಂಡ್ರು 2 ಕಪ್ಗಳಿಗೆ ಹಾಕೊಳ್ತೀನಿ. ಒಂದು ನನಗೆ, ಮತ್ತೊಂದು ನಿನಗೆ. ಮೊದಲು ನನ್ನದನ್ನ ಹೇರಿ ನಂತರ ನಿನ್ನದಕ್ಕೆ ಬಾಯಿಡ್ತೀನಿ. ಇಂದು ಕಪ್ಗೆ ಸುರಿದ ಕಾಫಿಯಿಂದ ಸುರುಳಿಯಾಗಿ ಮೇಲೆದ್ದ ಹಬೆಯಲ್ಲಿ ನೀನೇ ಕಾಣ್ತಾ ಇದ್ದೆ. ಅಷ್ಟೊಂದು ಆವರಿಸ್ಕೊಂಡ್ಬಿಟ್ಟಿದ್ದೀಯ ನೀನು. ನನ್ನ ಇನ್ನೊಂದು ಕಪ್ನ ಕಾಫಿ ಕುಡಿಯುತ್ತಾ ಹಾಗೆ ಭುಜಕ್ಕೆವರೆಗೆ ಕುಳಿತುಕೊಳ್ಳೋಕೆ ನೀನಿರಬೇಕಿತ್ತು. ನೀನ್ ಯಾವತ್ತೂ ನಿನ್ನ ಜೊತೆ ನಾನಿದ್ದೀನಿ, ಧೈರ್ಯವಾಗಿರು ಅಂತೇನು ಹೇಳಿರ್ಲಿಲ್ಲ. ಆದರೆ ಪ್ರತಿ ಹೆಜ್ಜೆಗೂ ಹೆಜ್ಜೆ ಬೆಸೆದು ಜೊತೆ ನಿಂತು ಧೈರ್ಯ ತುಂಬಿದ್ದೆ. ನೀನಿದ್ದಿದ್ರೆ ನನ್ನ ಜೀವನದಲ್ಲಿ ನಾನು ತಪ್ಪೇ ಮಾಡ್ತಾ ಇರಲಿಲ್ಲ ಅಂತೇನೂ ಇಲ್ಲ. ಆದರೆ ತಪ್ಪು ಮಾಡಿದಾಗ ಗದರಿತಿದ್ದೋಕೆ ನೀನಿದ್ದೀಯ ಅನ್ನೋ ಧೈರ್ಯ ಇತ್ತು. ನಿನ್ನ ದನಿಯೇ ನನಗೆ ಧೈರ್ಯವಾಗಿತ್ತು. ನಿನ್ನ ಸಾನ್ನಿಧ್ಯವೇ ನನಗೆ ಸಾಂತ್ವನವಾಗಿತ್ತು. ನಿನ್ನ ನಗುವೇ ನನಗೆ ಚಿಕಿತ್ಸೆಯಾಗಿತ್ತು. ಉಸಿರು ಬಿಗಿದು ಹೋಗುವಷ್ಟು ಬಿಗಿಯಾಗಿ ಅಪ್ಪಿಕೊಂಡು ಮತ್ತೆ ಕಳಿಸ್ತೇನೆ. ಒಮ್ಮೆ ಬಂದು ಹೋಗ್ತೀಯಾ? ನೀನಿರಬೇಕಿತ್ತು.
ನೀನಿರಬೇಕಿತ್ತು, ನೀನಿರಬೇಕಿತ್ತು. ಹಗಲು ಪೂರ ನೆನಪಾಗ್ತೀಯ ಸರಿ, ರಾತ್ರಿ ಆದ್ರೂ ಸುಮ್ಮನಿದ್ದು ಬಿಡಬಾರ್ದ? ರಾತ್ರಿ ಆದ್ರೆ ನಿನ್ನ ನೆನಪಿಗೂ ನನ್ನ ನಿದ್ರೆಗೂ ಸ್ಪರ್ಧೆ, ಸೋತಂತೆ ನಟಿಸ್ತಾ ಕೊನೆಗೂ ಗೆಲ್ಲೋದು ನಿನ್ನ ನೆನಪೆ. ನಿನ್ನ ಸಖ್ಯ ಕುಳಿತು ಕಲ್ಪಿಸಿಕೊಂಡು ಬರೆದ ಕವನ ಅಲ್ಲ, ಶಬ್ದವಾಗುವ ಮೊದಲೇ ಸತ್ತು ಮತ್ತೆ ಅಕ್ಷರವಾಗಿ ಹುಟ್ಟಿದ ಎದೆಯ ಮಾತು ಅದು. ಗೆದ್ದು ನಿಂತಾಗ ಚಪ್ಪಾಳೆ ತೊಟ್ಟೋಕೆ 1000 ಜನ ಸಿಗ್ತಾರೆ, ಸೋತು ಬಿದ್ದಾಗ ಬೆನ್ನಿಗೆ ನಿಂತು ಕದರಿ ಮೇಲೆತ್ತೋಕೆ ನೀನಿರಬೇಕಿತ್ತು, ನೀನಿರಬೇಕಿತ್ತು, ನೀನೇ ಇರಬೇಕಿತ್ತು. ಹಂಪಿಯ ಸಾಲು ಗುಡಿಗಳ ಬೀದಿ ಬೀದಿಗಳಿಗೂ ನಿನ್ನ ನೆನಪಿದೆ, ಅಂಜನಾದ್ರಿ ಮೆಟ್ಟಿಲು ಮೆಟ್ಟಿಲುಗಳಿಗೂ ನಿನ್ನ ನೆನಪಿದೆ. ತುಂಗಭದ್ರೆಯ ತಟದ ಹುಲ್ಲುಗರಿಕೆಯು ಕೇಳುತ್ತೆ, ನೀನೆಲ್ಲಿ ನೀನೆಲ್ಲಿ ಎಂದು. ನಿನಗೆ ಮಾತ್ರ ನಾನು ನೆನಪಾಗ್ತಾ ಇಲ್ಲ ಅಲ್ವಾ? ಹಂಪಿಯ ಬೀದಿಗಳಲ್ಲಿ ಅಲೆದಾಡೋಕೆ, ವಿರೂಪಾಕ್ಷನ ಗರ್ಭಗುಡಿಯ ಮುಂದೆ ಕಣ್ಣು ಮುಚ್ಚಿ ಕೈ ಮುಗಿದು ನಿಲ್ಲೋಕೆ, ಅಂಜನಾದಿಯ ಕಡಿದಾದ ಮೆಟ್ಟಿಲುಗಳನ್ನ ಹತ್ತುವಾಗ ಒಬ್ಬರಿಗೊಬ್ಬರು ಆಸರೆಯಾಗೋಕೆ ಜೊತೆಯಾಗಿ ನೀನಿರಬೇಕಿತ್ತು, ನೀನಿರಬೇಕಿತ್ತು, ನೀನಿರಬೇಕಿತ್ತು. ನೂರು ಜನ್ಮಕ್ಕೂ ಜೊತೆಗಿರಬೇಕು ಅಂತ ನಾನೇನು ಬಯಸಿರ್ಲಿಲ್ಲ. ಸಿಕ್ಕ ಈ ಒಂದು ಜನ್ಮದಲ್ಲೂ ಹೀಗೆ ಅರ್ಧಕ್ಕೆ ಬಿಟ್ಟು ಹೋಗ್ತೀಯಾ ಅಂತಾನೂ ಅನ್ಕೊಂಡಿರ್ಲಿಲ್ಲ. ನನ್ನ ನೆನಪಿನ ತಿಜೋರಿ ಭರ್ತಿಯಾಗಿ ಹೋಗಿದೆ, ಹೊಸ ನೆನಪುಗಳಿಗೆ ಜಾಗವೇ ಇಲ್ಲ. ಒಂದಿಷ್ಟು ಹಳೆಯ ನೆನಪುಗಳನ್ನ ಅಳಿಸಿ ಹಾಕಿ ಹೊಸದಕ್ಕೆ ಜಾಗ ಮಾಡಿಕೊಡೋಣ ಅಂತ ಪ್ರಯತ್ನ ಪಟ್ರೆ, ಯು ಕಾಂಟ್ ಡಿಲೀಟ್ ಇಟ್, ಇಟ್ಸ್ ರೀಡ್ ಓನ್ಲಿ ಮೆಮೊರಿ ಅಂತ ಹೇಳುತ್ತೆ ಮನಸ್ಸು. ಹೀಗೆ ಅಳಿಸೋಕೆ ಸಾಧ್ಯವಾಗದ 1000 ನೆನಪುಗಳ ಸವಿ ಸವಿಯೋಕೆ ಜೊತೆಯಾಗಿ ನೀನಿರಬೇಕಿತ್ತು, ನೀನಿರಬೇಕಿತ್ತು, ನೀನಿರಬೇಕಿತ್ತು. ಒಮ್ಮೊಮ್ಮೆ ನನಗನ್ಸುತ್ತೆ, ನೀನು ನನ್ನನ್ನು ಬಿಟ್ಟು ಹೋಗಿ ಇಷ್ಟೊಂದು ದಿನಗಳಾದರೂ ಹೀಗೆ ನೆನಪಾಗಿ ಕಾಡ್ತೀಯಲ್ಲ, ಇನ್ನು ಎಷ್ಟು ದಿನ ಹೀಗೆ ನೆನಪಾಗ್ತೀಯಾ? ನಾನು ಹಣ್ಣು ಮುದುಕನಾಗಿ, ಮೈಯ ಚರ್ಮವೆಲ್ಲ ಮುದುರಿ ಸುಕ್ಕು ಸುಕ್ಕಾಗಿ, ಕಣ್ಣ ದೃಷ್ಟಿಯೆಲ್ಲ ಮಂಜು ಮಂಜಾಗಿ, ಮುಪ್ಪಿನ ವಾಸನೆ ಮೈಯ ಕಣಕಣೆಗಳಿಗೂ ಅಡರಿದರೂ ನೀನು ಮಾತ್ರ ಹೀಗೆ ನೆನಪಾಗ್ತಾನೇ ಇರ್ತೀಯ ಅನ್ಸುತ್ತೆ. ಮುಪ್ಪು ಬಂದಾಗ ನೀನು ಹೇಗೆ ಕಾಣ್ತೀಯ ಅಂತ ನೋಡೋಕಾದ್ರೂ ನೀನಿರಬೇಕಿತ್ತು, ನೀನಿರಬೇಕಿತ್ತು, ನೀನಿರಬೇಕಿತ್ತು. ನೀನು ನೆನಪಾದ್ರೆ ನನಗೆ ಅಗಾಧವಾದ ಸಂತೋಷವಾಗುತ್ತೆ. ಆದರೆ ಅದರ
ಸಂತೋಷ ಯಾಕೆ ಅಂದರೆ ನಿನ್ನ ಸಾನ್ನಿಧ್ಯದಲ್ಲಿ ಕಳೆದ ಒಂದೊಂದು ಕ್ಷಣಗಳು ಅದ್ಭುತ. ನಿನ್ನ ಸಾನ್ನಿಧ್ಯ ಅಂದರೆ ನನಗೆ ಸ್ವರ್ಗ. ನೋವು ಯಾಕಪ್ಪ ಅಂದರೆ ಅಂತಹ ಅದ್ಭುತ ಸ್ವರ್ಗ ಸುಖವನ್ನ ಕೊನೆಯವರೆಗೂ ಉಳಿಸ್ಕೊಳ್ಳೋಕೆ ಸಾಧ್ಯವಾಗಲಿಲ್ವಲ್ಲ ಅಂತ. ನಿನ್ನ ಸಾನ್ನಿಧ್ಯದ ಸಂತೋಷವನ್ನ ನಾನು ಸದಾ ಸವಿಯುತ್ತಾ ಸುಖಿಸೋಕೆ ನೀನಿರಬೇಕಿತ್ತು. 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 ನೀನು ನೆನಪಾಗ್ತೀಯ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಆಷಾಢದ ತುಂತುರು ಮಳೆಯಲ್ಲಿ ನೆನೆದು ನೆನೆದು ಜ್ವರ ಬಂದ್ಬಿಟ್ಟಿದೆ. ನಿನಗೆ ನೆನಪಿದೆಯಾ? ನನಗೆ ಜ್ವರ ಬಂದ್ರೆ ನಿನಗೆ ಸಂಭ್ರಮವೋ ಸಂಭ್ರಮ. ಜ್ವರ ಬಂದಾಗ ರಾತ್ರಿ ಇಡೀ ನನ್ನ ಗಟ್ಟಿಯಾಗಿ ಅಪ್ಕೊಂಡು ಮಲಗಿಬಿಡ್ತಾ ಇದ್ದೆ ನೀನು. ಅದು ನಿನಗೆ ತುಂಬಾ ಇಷ್ಟ. ಇದೇ ಚಾಳಿಯನ್ನ ನನಗೂ ಕಲಿಸ್ಬಿಟ್ಟಿದ್ದೆ ನೀನು. ನಾನು ನಿನಗೆ ಜ್ವರ ಬರಲಪ್ಪ ಅಂತ ಕಾಯ್ತಾ ಇದ್ದೆ. ನನಗೆ ಇವತ್ತು ಜ್ವರ ಬಂದಿದೆ. ಈಗ ನೀನಿರಬೇಕಿತ್ತು. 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 ಹಣದ ಮೇಲೆ ಆಸೆ ಬೆಳೆಸ್ಕೊಂಡ್ರೆ ನಿನ್ನ ಮರೆಯೋದು ಸುಲಭ ಅನ್ಕೊಂಡೆ. ಆಸ್ತಿಯ ಮೇಲೆ ವ್ಯಾಮೋಹ ಹುಟ್ಟಿದ್ರೆ ನೀನು ಮರೆತು ಹೋಗ್ತೀಯ ಅನ್ಕೊಂಡೆ. ಚಟಗಳನ್ನು ರೂಢಿಸಿಕೊಂಡ್ರೆ ನೆನಪು ಮಸುಕಾಗಬಹುದು ಅನ್ಕೊಂಡೆ. ಆಧ್ಯಾತ್ಮದ ಹಾದಿಯಲ್ಲಿ ನಡೆದರೆ ನಿನ್ನ ಅನುಪಸ್ಥಿತಿ ಅಷ್ಟೊಂದು ಕಾಡೋದಿಲ್ಲ ಅನ್ಕೊಂಡೆ. ಕೊನೆಗೆ ಈ ಜೀವನದ ಜಂಜಡಗಳು, ಜವಾಬ್ದಾರಿಗಳು ನಿನ್ನನ್ನ ಮರೆಸಿ ಬಿಡಬಹುದು ಅನ್ಕೊಂಡೆ. ಈ ಯಾವುದಕ್ಕೂ ನಿನ್ನ ನೆನಪಿನ ವಿರುದ್ಧ ಸೆಣಸಾಡಿ ಗೆಲ್ಲುವ ಚೈತನ್ಯ ಇಲ್ಲ ಅನ್ನೋದು ಸಾಬೀತಾಗಿದೆ. ನಿನ್ನ ನೆನಪೊಂದೇ ಅಜರಾಮರ. ನಿನ್ನ ನೆನಪಿಗೆ ಇಷ್ಟೊಂದು ಅಂಟಿಕೊಂಡಿದ್ದೀನಿ ನಾನು. ಇನ್ನು ನೀನಿದ್ದಿದ್ರೆ ನೀನಿರಬೇಕಿತ್ತು. ನೀನಿರಬೇಕಿತ್ತು. ನೀನು ಇರಬೇಕಿತ್ತು. ಆರಂಭದಲ್ಲಿ ಅಷ್ಟೊಂದು ಮಾತಾಡ್ತಾ ಇದ್ದ ನಾವು ಒಬ್ಬರಿಗೊಬ್ಬರ ಆಂತರ್ಯದ ಮೌನವು ಅರ್ಥವಾಗುವಷ್ಟು ಹತ್ತಿರವಾದ ದಿನದಿಂದಲೇ ಒಂದು ಬೆಚ್ಚನೆಯ ಮೌನ ನಮ್ಮಿಬ್ಬರ ಮಧ್ಯೆ ಮನೆ ಮಾಡಿ ಕೂತು ಬಿಡ್ತು. ನಿನಗೆ ನೆನಪಿದೆಯಾ? ನಮ್ಮಿಬ್ಬರ ವಾಟ್ಸಪ್ ಸ್ಟೇಟಸ್ ಅನ್ನ ವ್ಯರ್ಥ ಮಾತಿಗಿಂತ ಅರ್ಥಪೂರ್ಣ ಮೌನ ಲೇಸು ಅಂತ ಬದಲಾಯಿಸಿಕೊಂಡಿದ್ವಿ ನಾವು. ನನ್ನ ಸ್ಟೇಟಸ್ನಲ್ಲಿ ಇನ್ನೂ ಅದೇ ಸಾಲು ಮಲಗಿದೆ. ನಿನ್ನದು ವಾಟ್ಸಪ್ನಲ್ಲಿ ಪ್ರತಿದಿನ ನಿನ್ನ ಕಾಂಟ್ಯಾಕ್ಟ್ ಓಪನ್ ಮಾಡಿ ತಡಕಾಡಿ ನೋಡ್ತೀನಿ. ಅಲ್ಲಿ ಏನೂ ಕಾಣಿಸೋದಿಲ್ಲ. ಅಷ್ಟೊಂದು ಆಳದ ಮೌನಕ್ಕೆ ಜಾರಿಬಿಟ್ಯಾ? ಈ ಆಳವಾದ ಮೌನದ ಮಾತುಗಳನ್ನ ಅರ್ಥ ಮಾಡಿಸೋಕೆ ನೀನಿರಬೇಕಿತ್ತು. ನೀನಿರಬೇಕಿತ್ತು. ನೀನು ಇರಬೇಕಿತ್ತು.
ರಾತ್ರಿ ಮಲಗುವ ಕೋಣೆಯಲ್ಲಿ ಪುಟ್ಟದೊಂದು ಮಣ್ಣಿನ ಹಣತೆ ಬೆಳಗುತ್ತಾ ಇರ್ತಿತ್ತು. ಮಧ್ಯರಾತ್ರಿಯ ವೇಳೆಗೆಲ್ಲ ದಣಿವಾದ ದೀಪ ನಿಧಾನವಾಗಿ ಆರಿ ಹೋಗ್ತಾ ಇತ್ತು. ಆಗ ಅದರಿಂದ ಒಂದು ಕಮ್ಮಗಿನ ವಾಸನೆ ಕೋಣೆಯ ತುಂಬೆಲ್ಲ ಆವರಿಸಿಕೊಳ್ತಾ ಇತ್ತು. ದೀಪ ಆರಿದಾಗ ಸೂಸುವ ಆ ಕಮ್ಮಗಿನ ವಾಸನೆ ಅಂದ್ರೆ ಇಬ್ಬರಿಗೂ ಪ್ರಾಣ ಹೋಗುವಷ್ಟು ಇಷ್ಟ. ಈಗಲೂ ಕೂಡ ಪ್ರತಿ ರಾತ್ರಿ ನನ್ನ ಕೋಣೆಯಲ್ಲಿ ದೀಪ ಬೆಳಗುತ್ತಾ ಇದೆ. ಆದರೆ ಅದು ರಾತ್ರಿ ಇಡೀ ಬೆಳಗುತ್ತಾನೇ ಇರುತ್ತೆ. ಆ ದೀಪಕ್ಕೆ ಮಧ್ಯರಾತ್ರಿಗೆ ಸರಿಯಾಗಿ ಆರಿ ಹೋಗುವಷ್ಟು ಮಾತ್ರ ಎಣ್ಣೆ ಹಾಕೋಕೆ ನೀನಿರಬೇಕಿತ್ತು. ನೀನು ಇರಬೇಕಿತ್ತು. ನಿನಗೆ ನೆನಪಿದೆಯಾ, ಹಂಪಿಯ ದಾರಿಯಲ್ಲೊಂದು ಹೆಸರು ಗೊತ್ತಿಲ್ಲದ ಮರ. ಇಬ್ಬರು ಬೈಕ್ನಲ್ಲಿ ಹೋಗುವಾಗ ಆ ಮರದ ಕೆಳಗೆ ಬೈಕ್ ನಿಲ್ಲಿಸುವಂತೆ ಪ್ರಾಣ ತಿಂತ ಇದ್ದೆ ನೀನು. ಯಾಕಂದ್ರೆ ಆ ಮರದ ಚಿಗುರಿಗೆ ಒಂದು ವಿಶಿಷ್ಟವಾದ ಕಮಟಾದ ಸುವಾಸನೆ. 10 ನಿಮಿಷ ಅಲ್ಲಿ ನಿಂತರೆ ಸಾಕು, ನಿತ್ಯವರೆಗೂ ಅಮಲೇರಿ ಬಿಡ್ತಾ ಇತ್ತು. ಹಂಪಿಯ ಹಾದಿಯಲ್ಲಿ ಈ ವರ್ಷವೂ ಕೂಡ ಮತ್ತೆ ಆ ಮರ ಚಿಗುರು ನಿಂತಿದೆ. ಅದರ ಸುವಾಸನೆ ಸವಿಯುತ್ತಾ ಅಮಲೇರಿಸಿಕೊಂಡು ಮೈಮರೆಯೋಕೆ ಜೊತೆಯಲ್ಲಿ ನೀನಿರಬೇಕಿತ್ತು. ನೀನು ಇರಬೇಕಿತ್ತು. ನೀನು ನೆನಪಾಗ್ತೀಯಾ ಅಂತ ಬಹಳ ದಿನಗಳಿಂದ ನಾನು ಪರ್ಫ್ಯೂಮ್ ಬಳಸೋದನ್ನೇ ಬಿಟ್ಬಿಟ್ಟಿದ್ದೆ. ಎಂದು ನೆನಪಾದರೂ ಪರವಾಗಿಲ್ಲ ಅಂತ ನಿನ್ನ ನೆಚ್ಚಿನ ಸುವಾಸನೆಯ ಡಿಯೋಡರೆಂಟ್ ಹಾಕ್ಕೊಂಡಿದ್ದೀನಿ. ಅದರ ತಿಳಿಯಾದ ಸುವಾಸನೆಗೆ ಇಂದು ದಿನವೆಲ್ಲ ಕ್ಷಣ ಕ್ಷಣಕ್ಕೂ ನಿನ್ನದೇ ನೆನಪು. ಸಂಜೆಯವರೆಗೂ ನೀನು ನನ್ನ ಹೆಗಲ ಮೇಲೆ ಕೈ ಹಾಕಿ ಜೊತೆಯಲ್ಲೇ ಓಡಾಡಿದ ಹಾಗನ್ನಿಸ್ತಾ ಇತ್ತು. ಮರ್ತು ಬಿಡೋಣ ಅನ್ಕೋತೀನಿ. ಆದರೆ ಏನ್ ಮಾಡ್ಲಿ, ಪ್ರತಿದಿನ ವಾರ್ಡ್ರೋಬ್ ಓಪನ್ ಮಾಡಿದ್ರೆ ಅದರ ತುಂಬಾ ನೀನು ಸೆಲೆಕ್ಟ್ ಮಾಡಿಕೊಟ್ಟ ಲೂಯಿಸ್ ಫಿಲಿಪ್ ಶರ್ಟ್ಗಳು, ಕಿಲ್ಲರ್ ಡೆನಿಮ್ ಜೀನ್ಸ್ಗಳು, ಪರ್ಫ್ಯೂಮು, ಫೇಸ್ ಕ್ರೀಮು ಎಲ್ಲವೂ ನಿನ್ನನ್ನೇ ನೆನಪಿಸ್ತವೆ. ನನ್ನೆದೆಯ ವಾರ್ಡ್ರೋಬ್ನಲ್ಲಿ ನಿನ್ನ ನೆನಪಿನ ಸರಕುಗಳು ಚಲ್ಲಾಪಿಲ್ಲಿಯಾಗಿ ಹರವಿಕೊಂಡು ಬಿಟ್ಟಿವೆ. ಅವನ್ನೆಲ್ಲ ಒಪ್ಪ ಮಾಡಿ ಓರಣವಾಗಿ ಜೋಡಿಸೋಕೆ ನೀನಿರಬೇಕಿತ್ತು. ನೀನು ಇರಬೇಕಿತ್ತು. ನಾನು ಮೊದಲೆಲ್ಲ ಸಣ್ಣ ಸಣ್ಣ ವಿಷಯಗಳಿಗೂ ತುಂಬಾ ಕೋಪಿಸ್ಕೊಳ್ತಾ ಇದ್ದೆ. ಆಗ ಎಲ್ಲರ ಮೇಲೆ ಸಣ್ಣ ಸಣ್ಣ ವಿಷಯಗಳಿಗೆ ಪದೇ ಪದೇ ಕೋಪಿಸ್ಕೋಬೇಡ, ಅದು ಸರಿಯಲ್ಲ ಅಂತ ಗದರಿಸಿ ಹೇಳಿದ ಏಕೈಕ ವ್ಯಕ್ತಿ ಅದು ನೀನು. ನಿಂಗೊತ್ತಾ, ನಾನೀಗ ಕೋಪಿಸ್ಕೊಳ್ಳೋದನ್ನ ಬಿಟ್ಬಿಟ್ಟಿದ್ದೀನಿ. ಯಾರ ತಪ್ಪನ್ನು ತಿದ್ದೋಕ್ ಹೋಗಬೇಡ. ಯಾಕಂದ್ರೆ ನೀನು ತಪ್ಪು ಮಾಡಿದವರ ವಿಷಯದಲ್ಲಿ ತುಂಬಾ ಕಠಿಣವಾಗಿ ವರ್ತಿಸ್ತೀಯ. ಅದು ಅಷ್ಟು ಒಳ್ಳೆಯದಲ್ಲ ಅಂತ ಆಗಾಗ ನನ್ನನ್ನ ಎಚ್ಚರಿಸುತ್ತಿದ್ದುದು ನೀನು. ನಿಂಗೊತ್ತಾ, ನಾನೀಗ
ಅದನ್ನು ಬಿಟ್ಬಿಟ್ಟಿದ್ದೀನಿ. ತುಂಬ ಮೆತ್ತಗಾಗಿ ಹೋಗಿದ್ದೇನೆ ಅನ್ಸುತ್ತೆ. ಇಷ್ಟೆಲ್ಲ ಬದಲಾವಣೆಗಳನ್ನ ಒಪ್ಕೊಂಡು ಬದಲಾಗಿರೋ ನನ್ನನ್ನ ನೋಡೋಕೆ ನೀನಿರಬೇಕಿತ್ತು. ನೀನು ಇರಬೇಕಿತ್ತು. ಆಗೆಲ್ಲ ಭಾನುವಾರದ ರಜೆ ಬಂತು ಅಂದ್ರೆ ನನಗೆ ನಿನ್ನ ನೆತ್ತಿಗೆ ಎಣ್ಣೆ ಹಚ್ಚುವ ಸಂಭ್ರಮ. ಬಟ್ಟಲು ತುಂಬ ಎಣ್ಣೆ ತೆಗೆದುಕೊಂಡು ನೆತ್ತಿಯ ಮೇಲೆ ಇಷ್ಟಿಷ್ಟೇ ಸುರುವಿ ಅಂಗೈಯಿಂದ ಹದವಾಗಿ ತಟ್ಟಿ ತಟ್ಟಿ ಬೆರಳುಗಳಿಂದ ಕೂದಲಿನ ಬುಡವನ್ನೆಲ್ಲ ತಿಕ್ಕಿ ಮುಖದ ಮೇಲೆ ಇಳಿದ ಎಣ್ಣೆಯಿಂದಲೇ ಹುಬ್ಬುಗಳನ್ನ ಮೃದುವಾಗಿ ತೀಡಿ ಕಿವಿಗಳನ್ನ ಹಿಡಿದು ಜಗ್ಗಿ ಕುತ್ತಿಗೆಯ ಇಳಿಜಾರನ್ನೊಮ್ಮೆ ನೇವರಿಸಿ, ಅಬ್ಬಾ, ನಾನು ಇಷ್ಟೆಲ್ಲ ಮಾಡ್ತಾ ಇದ್ರು ನೀನು ಮಾತ್ರ ಅಮ್ಮನ ಮಡಿಲಿನಲ್ಲಿ ಕೂತ ಮಗುವಿನ ಹಾಗೆ ಸುಮ್ಮನೆ ಕುಳಿತಿರ್ತಿದ್ದೆ. ಇಂತಹ ಮಳೆಗಾಲದಲ್ಲಿ ಹೀಗೆ ಎಣ್ಣೆ ಹಚ್ಚಿಸಿಕೊಂಡು ಹಂಡೆ ತುಂಬ ಹಬೆಯಾಡುವಂತೆ ಕಾದ ಬಿಸಿ ನೀರಿನ ಸ್ನಾನ ಮಾಡಿಬಿಟ್ರೆ ಸ್ವರ್ಗದಲ್ಲಿ ತೇಲಾಡಿದಷ್ಟು ಸುಖ ನಿದ್ರೆ ನಿನಗೆ. ಮತ್ತೆ ಶ್ರಾವಣ ಬಂದಿದೆ, ಜಿಟಿ ಜಿಟಿ ಮಳೆ. ಈಗ ನೀನಿರಬೇಕಿತ್ತು. ಬಿಟ್ಟು ಹೋದವ್ರಿಗಿಂತ ಉಳಿದು ಹೋದವ್ರಿಗೆ ಹೆಚ್ಚು ನೋವು. ಅದರ ತೀವ್ರತೆ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಬೇರೆಲ್ಲ ನೋವುಗಳಿಗಿಂತ ಕಷ್ಟಗಳಿಗಿಂತ ನೀನು ನನ್ನನ್ನು ಬಿಟ್ಟು ಹೋದೆ ಅನ್ನೋ ಭಾವ ನನ್ನನ್ನು ಸದಾ ಕಾಡುತ್ತೆ, ಅಧೀರನನ್ನಾಗಿಸುತ್ತೆ. ಬಿಟ್ಟು ಹೋಗ್ಬಿಟ್ಟೆ ಅಂತ ನಾನು ನಿನ್ನನ್ನು ದೂರ್ತಾ ಇಲ್ಲ. ಬಿಟ್ಟು ಹೋದ ನಿನಗೆ ನೋವೇ ಇಲ್ಲ ಅಂತಾನೂ ಹೇಳ್ತಾ ಇಲ್ಲ. ಅಸಲಿಗೆ ಬಿಟ್ಟು ಹೋದವರೆಗೂ ನೋವಾಗತ್ತಾ? ನಿಜವಾಗ್ಲೂ ನನಗದು ಗೊತ್ತಿಲ್ಲ. ಯಾಕಂದ್ರೆ ನನ್ನನ್ನು ಬಿಟ್ಟು ಹೋಗಿದ್ದು ನೀನಲ್ವಾ. ಹೀಗೆ ನಟ್ಟ ನಡುವೆ ಬಿಟ್ಟು ಹೋಗುವವರೆಗೂ ನೋವಾಗುತ್ತಾ ಇಲ್ವಾ ಅಂತ ಹೇಳೋಕ್ಕಾದ್ರೂ ನೀನಿರಬೇಕಿತ್ತು. ನೀನು ಇರಬೇಕಿತ್ತು. ಈ ಮೊದಲು ನಾನು ನೋವು, ನಿರಾಶೆ, ಹತಾಶೆ, ಸಂಕಟ ಈ ಪದಗಳಿಗೆ ಅರ್ಥ ಮಾತ್ರ ತಿಳ್ಕೊಂಡಿದ್ದೆ. ಯಾವಾಗ ನೀನು ಬಿಟ್ಟು ಹೊರಟೆ ನೋಡು, ಅವುಗಳ ಅನುಭವವೂ ಆಗಿಬಿಡ್ತು. ನಾನು ತುಂಬಾ ಸಲ ನಿನ್ನ ಒಂದು ಪ್ರಶ್ನೆ ಕೇಳ್ತಾ ಇದ್ದೆ. ಎಲ್ಲೋ ಇದ್ದ ನೀನು, ಮತ್ತೆಲ್ಲೋ ಇದ್ದ ನಾನು, ಪರಸ್ಪರರ ಅಭಿರುಚಿ, ಆಲೋಚನೆಗಳೇ ಬೇರೆ ಬೇರೆ. ನನ್ನ ಎಷ್ಟೊಂದು ನಿಲುವುಗಳನ್ನ ನೀನು ವಿರೋಧಿಸ್ತಾ ಇದ್ದೆ. ನಿನ್ನ ಹಲವು ಆಲೋಚನೆಗಳನ್ನ ನಾನು ಒಪ್ತಾನೇ ಇರಲಿಲ್ಲ. ಆದರೂ ಈ ಬಂಧ ಹೇಗೆ ಸಾಧ್ಯ? ಅಷ್ಟೊಂದು ವಿರೋಧಗಳ ಮಧ್ಯೆ ಈ ಸಾಮರಸ್ಯ ಹೇಗೆ ಬೆಳೆಯಿತು? ಅದಕ್ಕೆ ನೀನು ಹೇಳ್ತಾ ಇದ್ದೆ, ಈ ಸಂಬಂಧಗಳು ಕೇವಲ ಇಂದು ನೆನ್ನೆಯದಲ್ಲ. ಹಿಂದಿನ ಜನ್ಮದಲ್ಲಿ ಯಾವುದೋ ಕಾರಣಗಳಿಂದ ಅಪೂರ್ಣಗೊಂಡ ಸಂಬಂಧಗಳು ಹೀಗೆ ಮತ್ತೆ ಬೆಸೆದುಕೊಳ್ತವೆ ಅಂತ. ಹೀಗೆಲ್ಲ ಹೇಳಿ ಈ ಜನ್ಮದಲ್ಲೂ ಅರ್ಧಕ್ಕೆ ಬಿಟ್ಟು ಹೋಗ್ಬಿಟ್ಟೆಯಲ್ಲ. ಹಾಗಾದ್ರೆ ಮುಂದಿನ ಜನ್ಮದಲ್ಲಿ ಮತ್ತೆ ಸಿಗ್ತೀಯಾ ಅಲ್ವಾ?
ಪ್ಲೀಸ್, ಆಗಲಾದರೂ ಪೂರ್ಣವಾಗಿ ಜೊತೆಗಿದ್ದು ಬಿಡು. ನೀನಿರಬೇಕಿತ್ತು, ನೀನು